ನಮಸ್ಕಾರ ಫ್ರೆಂಡ್ಸ್, ಮಾರ್ಕೆಟ್ ಫ್ಯಾಷನ್ಗೆ ಸ್ವಾಗತ. ಇವತ್ತು ನೋಡಿ ಇನ್ನೊಂದು ಥರದ ಒಂದು ಡಿಸೈನ್ ಹೇಳ್ಕೊಡ್ತೀನಿ. ಈ ಥರ ಸ್ಕ್ವೇರ್ ಬೀಡ್ಸ್ ಇದ್ದರೆ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಫಸ್ಟು ಆರೆಳೆ ದಾರ ತೊಗೊಳ್ಳಿ, ಒನ್ ಕಲರ್ ತೊಗೊಂಡಿದ್ದೀನಿ. ಆ್ಯಂಡ್ ಸ್ಕ್ವೇರ್ ಬೀಡ್ಸ್ ತೊಗೊಳ್ಳಿ. ಆಮೇಲೆ ಅದಕ್ಕೆ ನೋಡಿ, ಅದಕ್ಕೆ ಸರಿ ಹೋಗುವಂಥದ್ದೊಂದು ಫ್ಲವರ್ ಚೂಸ್ ಮಾಡ್ಕೊಳ್ಳಿ. ನೀವು ಬೀಡ್ ಹಾಕ್ಕೋಬೋದು, ಇಲ್ಲಾಂದರೆ ಫ್ಲವರ್ಸು ಹಾಕ್ಕೋಬೋದು. ನೋಡಿ, ಇದಕ್ಕೆ ಈ ಥರ ಫ್ಲವರ್ ಚೂಸ್ ಮಾಡ್ಕೊಳ್ಳಿ. ಈ ಥರ ಫ್ಲವರ್ ಚೂಸ್ ಮಾಡ್ಕೊಳ್ಳಿ. ಬನ್ನಿ, ಇಲ್ಲಿ ತೋರಿಸ್ಕೊಡ್ತೀನಿ ಹೇಗೆ ಅಂತ. ಒಂದು ನಾಟ್ ಹಾಕ್ಕೊಳ್ಳಿ, ಸ್ಟಾರ್ಟಿಂಗು ನಾಟ್ ಹಾಕ್ಕೊಂಡು ಸ್ಟಾರ್ಟ್ ಮಾಡಿ. ಒಂದು ಲಾಕ್ ಹಾಕ್ಕೊಳ್ಳಿ, ಮೂರು ಚೈನ್ ಹಾಕ್ಕೊಳ್ಳಿ. ಮೂರು ಚೈನ್ ಹಾಕ್ಕೊಂಡು ಅದೆಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಿ. ಪಕ್ಕದಲ್ಲಿ ಇನ್ನೊಂದು ಡಬಲ್ ಲಾಕ್ ಮಾಡಿ. ಡಬಲ್ ಲಾಕ್ ಆದಮೇಲೆ ಈ ಥರ ಸ್ಕ್ವೇರ್ ಬೀಡ್ ತೊಗೊಂಡು ಹೋಲು ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. ಇದನ್ನು ಈ ಥರ ಸ್ಲೈಡ್ ಮಾಡ್ಕೊಳ್ಳಿ. ನೋಡಿ, ಪ್ಲೀನಾಗಿ ಈ ಥರ ತೊಗೊಂಡು ಈ ಥರ ಒಂದು ಬೀಡ್ ಲಾಕ್ ಮಾಡ್ಕೊಳ್ಳಿ. ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಲಾಕ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇನ್ನೂ ಒಂದು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ಮಧ್ಯದಲ್ಲಿ ಒಂದು ಲಾಕ್ ಮಾಡಿಬಿಟ್ಟು ಇದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಹಾಫು ಡಬಲ್ ಕ್ರೋಷಾ ಮಾಡ್ಕೊಳ್ಳಿ. ಹೊರಗೆ ತಿರುಗಿಸ್ಕೊಂಡಿದ್ದೀನಿ ನೋಡಿ. ಈ ಸೈಡು ಎಷ್ಟು ಹಾಫ್ ಡಬಲ್ ಕ್ರೋಷ ಹಿಡಿಯುತ್ತೋ ಅಷ್ಟು ಮಾಡಬೇಕಾಗತ್ತೆ. ನನ್ನ ಪ್ರಕಾರ ಆರು ಹಿಡಿಯುತ್ತೆ, ನೀವು ಆರನ್ನು ಅಕಾಮಡೇಟ್ ಮಾಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ಈ ಥರ ಜರುಗಿಸಿದ್ರೆ ಜಾಗ ಸಿಗುತ್ತೆ. ನಾಲ್ಕು ಐದು ಆರು ಹಾಕ್ಕೊಳ್ಳಿ. ಆರು ಹಾಕ್ಕೊಂಡು ಒಂದು ಚೈನ್ ಹಾಕ್ಕೊಳ್ಳಿ, ಮತ್ತೆ ಈ ಸೈಡ್ ಆರು ಹಾಕ್ಕೊಳ್ಳಿ. ಟೈಟಾಗಿ ಹಾಕ್ಕೊಳ್ಳಿ. ಇದಾಗಿದೆ ನೋಡಿ. ಈ ಥರ ಆರು ಹಾಕ್ಕೊಂಡ್ಮೇಲೆ ಇಲ್ಲಿ ಎರಡು ಲಾಕ್ ಮಾಡಿರ್ತೀವಲ್ಲ, ಮಧ್ಯದಲ್ಲಿ ಬಂದು ಲಾಕ್ ಮಾಡ್ಕೊಳ್ಳಿ. ಮತ್ತೆ ಹಿಂಗೆ ತಿರುಗಿಸ್ಕೊಳ್ಳಿ ವರ್ಕ್ನ. ತಿರುಗಿಸ್ಕೊಂಡು ಈ ಪೋರ್ಷನಿಗೆ ಅದೇ ಥರ ಮಾಡ್ತಾ ಬನ್ನಿ. ಆರು ಹಾಫ್ ಡಬಲ್ ಕ್ರೋಶ ಹಾಕ್ಕೊಳ್ಳಿ.
ನೀವು ಮಧ್ಯದಲ್ಲಿ ಬೇಕಿದ್ರೆ ಬೀಡ್ ಹಾಕ್ಕೋಬೋದು, ರೌಂಡ್ ಬೀಡ್, ಕ್ರಿಸ್ಟಲ್ಲು ಅಂಥದ್ದೇನನ್ನು ಹಾಕ್ಕೋಬೋದು. ಒಟ್ಟು ಗ್ಯಾಪ್ ಇರಬೇಕು. ನಾವು ಇದನ್ನು ಫಿಲ್ ಮಾಡಬೇಕು ಅಂದರೆ ಗ್ಯಾಪ್ ಆಗುವಂಥದ್ದು ಬೀಡು ಒಳಗೆ ಹಾಕ್ಕೋಬೇಕಾಗತ್ತೆ. ಈ ಥರ ಆರು ಹಾಕಿದ್ಮೇಲೆ ಒಂದು ಚೈನ್ ಹಾಕ್ಕೊಳ್ಳಿ, ಮತ್ತು ಈ ಕಡೆಗೆ ಆರು ಹಾಕ್ಕೊಳ್ಳಿ. ನೋಡಿ, ಕ್ರೋಷ ಮೇಲೆ ದಾರ ತಗೋಬೇಕು, ಮೂರು ಬರುತ್ತೆ, ಮೂರಲ್ಲಿ ಮೂರನ್ನು ಒಂದು ಮಾಡಬೇಕು. ಹಾಫ್ ಡಬಲ್ ಕ್ರೋಷ ಅಂತಾರೆ. ನಾಲ್ಕು, ಆರನೇದು ಈ ಥರ ಹಾಕ್ಕೊಂಡ್ಮೇಲೆ ಅಗೇನ್ ಇಲ್ಲಿ ಲಾಕ್ ಮಾಡಿಬಿಟ್ಟು ಮೂರು ಚೈನ್ ಹಾಕ್ಕೊಳ್ಳಿ. ಮೂರು ಅಥವಾ ನಾಲ್ಕು ಹಾಕ್ಕೋಬೋದು. ಈ ಥರ ನಾಲ್ಕು ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ, ಮತ್ತು ಇನ್ನೂ ಒಂದು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ಮತ್ತು ಇನ್ನೊಂದು ಬೀಡ್ ಹಾಕ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ ಇದು. ಓಕೆ, ಇನ್ನೊಂದು ನೀವು ಇದೇ ಫ್ಲವರ್ ತಗೋಬೋದು, ಇಲ್ಲಾಂದರೆ ರೌಂಡ್ ಬೀಡ್ ಹಾಕ್ಕೋಬೋದು. ನೋಡಿ, ಈ ಥರ ಹೋಲಿರೋ ಕಡೆ ಇದು ಮಾಡಿಕೊಂಡು ಬೀಡು ಹಾಕ್ಕೋಬೋದು. ಸೊ ನಿಮ್ಮ ಚಾಯ್ಸ್ ಅದು. ಈ ಥರ ಹಾಕ್ಕೊಂಡು ಒಂದು ಬೀಡ್ ಲಾಕ್ ಮಾಡಿ, ಮತ್ತು ಅದೆಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ, ಮತ್ತು ಇನ್ನೊಂದು ಲಾಕ್ ಮಾಡ್ಕೊಳ್ಳಿ ಪಕ್ಕದಲ್ಲಿ ಸಿಂಗಲ್ ಕ್ರೋಶ. ಈ ಥರ ಮತ್ತು ಈಗ ತಿರುಗಿಸ್ಕೊಂಡು ಇಲ್ಲಿ ಸಿಕ್ಸ್ ಹಾಫ್ ಡಬಲ್ ಕ್ರೋಶ, ಮತ್ತು ಒಂದು ಚೈನ್, ಮತ್ತು ಇಲ್ಲಿ ಸಿಕ್ಸ್, ಮತ್ತು ಉಲ್ಟ ಮಾಡ್ಕೊಂಡು ಇಲ್ಲೂ ಫಿಲ್ ಮಾಡಿ. ನಾನು ಮಾಡ್ತೀನಿ ನೋಡಿ, ಈ ಥರ ಬರುತ್ತೆ ಸ್ಕ್ವೇರ್ಸ್. ಈಗ ಇಲ್ಲಿ ಎರಡು ಸಿಂಗಲ್ ಕ್ರೋಶ ಹಾಕ್ಕೊಂಡಿರ್ತೀವಲ್ಲ, ಮಧ್ಯದಲ್ಲಿ ಲಾಕ್ ಮಾಡ್ಕೊಳ್ಳಿ, ಮತ್ತು ನಾಲ್ಕು ಚೈನ್ ಹಾಕ್ಕೊಳ್ಳಿ. ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಿಕೊಂಡು, ನಾನು ಇದೆರಡೇ ತೋರಿಸ್ತಾ ಇದ್ದೀನಿ. ನೀವು ಇದೇ ಥರ ವರ್ಕ್ ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ಈ ಥರ ಬರುತ್ತೆ, ಬನ್ನಿ. ಇದಕ್ಕೆ ಬೀಡ್ಸ್ ಎಲ್ಲ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಸೆಕೆಂಡ್ ಲೈನ್ ಒಂದು ಲಾಕ್ ಒಂದು ನಾಟ್ ಹಾಕಿ ಲಾಕ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳಿ. ಮೂರು ಚೈನ್ ಹಾಕಿದ್ದೀನಿ, ಮತ್ತು ನಾವು ಇಲ್ಲಿ ಎಲ್ಲಿ ಲಾಕ್ ಮಾಡಿದ್ದೆವೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ಮತ್ತು ಫಸ್ಟ್ ಚೈನ್ಗೆ ಒಂದು ಸಿಂಗಲ್ ಕ್ರೋಶ ಹಾಕ್ಕೊಳ್ಳಿ, ಸ್ಟಾರ್ಟ್ ಮಾಡ್ಕೊಳ್ಳಿ. ಈ ಥರ ಸ್ಟಾರ್ಟ್ ಮಾಡಿಕೊಂಡು ಬೀಡ್ ಹಾಕ್ಕೊಳ್ಳಿ. ಸಣ್ಣ ಬೀಡ್ ಸಿಕ್ಕಿದ್ರೆ ಸ್ಮಾಲ್ ಸೈಜು ಅದನ್ನು ತಗೊಳ್ಳಿ. ನನ್ನ ಹತ್ರ ಇಲ್ಲ ಅಂತ ನಾನು ದೊಡ್ಡ ಬೀಡಲ್ಲೇ ಹೇಳ್ಕೊಡ್ತಾ ಇದ್ದೀನಿ. ಅಭ್ಯಾಸ ಇದ್ದರೆ ಈ ಥರ ಎರಡೆರಡು ಮಣಿ ತೊಗೊಳ್ಳಿ, ಇಲ್ಲಾಂದರೆ ಒಂದೊಂದೇ ಸಿಂಗಲ್ ಸಿಂಗಲ್ ಹಾಕ್ಕೊಳ್ತಾ ಹೋಗ್ರಿ. ನೋಡಿ, ಒಂದಾದಮೇಲೆ ಒಂದಕ್ಕೆ ನೆಕ್ಸ್ಟ್ ಚೈನ್ಗೆ ಲಾಕ್ ಮಾಡ್ಕೊಳ್ಳಿ, ಮತ್ತು ನೆಕ್ಸ್ಟ್ ಲಾಕ್ ಮಾಡ್ಕೊಳ್ಳಿ, ಮತ್ತು ಅಲ್ಲಿ ಬೀಡ್ ಹಾಕ್ಕೊಳ್ಳಿ, ಮತ್ತೊಂದು ಲಾಕ್, ಮತ್ತೊಂದು ಲಾಕ್, ಟೂ ಲಾಕ್, ಒಂದು ಬೀಡ್ ಹಾಕ್ಕೊಳ್ಳಿ.
ನೀವೆಲ್ಲದಕ್ಕೂ ಬೀಡ್ ಹಾಕ್ಕೊಂಡು ಹೋಗ್ತೀನಿ ಅಂದರೆ ಹಾಕ್ಕೊಂಡು ಹೋಗ್ಬೋದು, ಅದು ಚೆನ್ನಾಗಿರುತ್ತೆ. ನೋಡಿ ಈ ಥರ ಬೀಡ್ ಆದಮೇಲೆ ಲಾಕ್ ಮಾಡ್ಕೊಳ್ಳಿ, ಆಮೇಲೆ ಒಂದು ಬೀಡ್ ತಗೊಳ್ಳಿ. ಮತ್ತೆ ಲಾಕ್ ಮಾಡ್ಕೊಳ್ಳಿ, ಮತ್ತೊಂದು ಬೀಡ್ ತಗೊಳ್ಳಿ. ಒಂದೊಂದೇ ತಗೊಂಡು ಟೈಟಾಗಿ ಹಾಕ್ತಾ ಬನ್ನಿ, ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಬರುತ್ತೆ. ಇಲ್ಲಿ ಸೆಂಟರ್ ಬಂದಾಗ ನೀವು ಲೀಫ್ ಹಾಕ್ಕೋಬೋದು, ಇಲ್ಲಾಂದರೆ ಬೀಡ್ ಹಾಕ್ಕೋಬೋದು. ಈ ಥರ ಇಲ್ಲಿ 5 ಬರುತ್ತೆ. ಐದು ಬಂದು ಸುಮ್ಮನೆ ಚೈನ್ ಹಾಕ್ಕೊಳ್ಳಿ, ಇನ್ನೊಂದು ಸೆಂಟರಲ್ಲಿ ಬೀಡ್ ಬೇಡ. ಯಾಕಂದರೆ ಇದು ಸ್ಕ್ವೇರ್ ಆಗಿರೋದ್ರಿಂದ ನಿಮಗೆ ಸ್ಕ್ವೇರ್ ಆಗಿ ಕಾಣಬೇಕದು, ಮತ್ತು ಅದು ರೌಂಡಾಗೆ ಕಾಣಿಬಿಡುತ್ತೆ. ಸೊ ಒಂದು ಚೈನ್ ಹಾಕ್ಕೊಂಡು ಮಧ್ಯದಲ್ಲಿ, ಸಾರಿ ಚೈನ್ ಅಲ್ಲ, ಒಂದು ಸಿಂಗಲ್ ಕ್ರೋಶ ಹಾಕ್ಕೊಂಡು ಮತ್ತೆ ಬೀಡ್ ಹಾಕ್ತಾ ಬನ್ನಿ. ನೀವು ಲೀಫ್ ಹಾಕ್ಕೋಬೋದು ಬೇಕಿದ್ರೆ ಇಲ್ಲಿ ಮಧ್ಯದಲ್ಲಿ, ಅದು ಆಪ್ಷನಲ್ಲ, ನೋಡಿ ಹಾಕಿ ನೋಡಿ. ನೋಡಿ ಈ ಕಡೆ 5, ಈ ಕಡೆ 5 ಹಾಕಿದ್ಮೇಲೆ ಈ ಥರ ಬರುತ್ತೆ. ಇಲ್ಲಿ ಲಾಕ್ ಮಾಡಿ ಮತ್ತೆ 4 ಚೈನ್ ಹಾಕಿ ನೋಡಿ, ಇಲ್ಲಿ ಲಾಕ್ ಮಾಡಿರ್ತೀವಲ್ಲ ಡಬಲ್ ಲಾಕ್, ಅಲ್ಲಿ ಸೆಂಟರ್ ಲಾಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಬೀಡ್ಸ್ ಹಾಕ್ತಾ ಬನ್ನಿ. ನೋಡಿ ನಾನು ಮಧ್ಯದಲ್ಲಿ ಈ ಥರ ಒಂದು ಬೆಲ್ ಹಾಕಿದ್ದೀನಿ, ಬೀಡ್ಸ್ ಜೊತೆನೆ ಬಂದಿರುತ್ತದೋ ಹಾಗೆ. ಈ ಥರ ಈ ಸೈಡ್ ಆಯಿತು. ಈಗ ಇಲ್ಲಿ 2 ಸಿಂಗಲ್ ಕ್ರೋಶ, ಮಧ್ಯದಲ್ಲಿ ಒಂದು ಲಾಕ್ ಮಾಡ್ಕೊಳ್ಳಿ, ಮತ್ತು 4 ಚೈನ್ ಹಾಕ್ಕೊಳ್ಳಿ, ಮತ್ತು ಇಲ್ಲಿಗೆ ಎಂಡ್ ಮಾಡ್ಕೊಳ್ಳಿ. ಈಗ ಎಂಡ್ ಮಾಡಿ ಕಟ್ ಮಾಡಿ ನೀವು ತಿರ್ಗಾನು ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕಾಗತ್ತೆ. ಅದರ್ವೈಸ್ ಈ ಥರ ಇಲ್ಲೇ ತಿರ್ಗಾನು ರಿವರ್ಸ್ ಮಾಡಿಕೊಂಡು ಮತ್ತೆ 4 ಚೈನ್ ಮಾಡಿಕೊಂಡು ಇಲ್ಲಿಗೆ ಲಾಕ್ ಆಗಿರೋ ಜಾಗದಲ್ಲಿ ಲಾಕ್ ಮಾಡಿಕೊಂಡು ಮತ್ತು ಅದೇ ಥರನೇ ಇಲ್ಲೂ ಬೀಡ್ ಹಾಕ್ತಾ ಹೋಗಿ. ಬಟ್ ಬೆಲ್ ಬೇಡ, ಇಲ್ಲಿ ಮಾತ್ರ ಬೆಲ್ ಇರಬೇಕು ಕೆಳಗೆ, ಮೇಲೆ ಬರೀ ಬೀಡ್ ಹಾಕ್ತಾ ಬನ್ನಿ.
ನೋಡಿ ಈಗ ಈ ಥರ ಎರಡು ಬರುತ್ತೆ. ಇದೇ ಥರ ನೀವು ಫುಲ್ ಸ್ಯಾರಿ ಮಾಡ್ಕೊಳ್ತಾ ಹೋಗ್ಬೋದು. ಈಗ ಇಲ್ಲಿ ಅಲ್ಲಿಗೆ ಎಂಡ್ ಮಾಡ್ತೀನಿ. ಈ ಡಬಲ್ ಲಾಕ್ ಮಾಡಿರ್ತೀವಲ್ಲ ಅಲ್ಲಿಗೆ ಒಂದು ಲಾಕ್ ಮಾಡಿಕೊಂಡು ಫೋರ್ ಚೈನ್ ಹಾಕಿ ಎಂಡ್ ಮಾಡಬೇಕು. ಕುಚ್ಚು ಬರುತ್ತೆ ಅಲ್ಲಿಗೆ. ನಾವು ಸ್ಟಾರ್ಟಿಂಗ್ ತೊಗೊಂಡಿರ್ತೀವಲ್ಲ ಅಲ್ಲಿಗೆ ಬಂದು ಎಂಡ್ ಮಾಡಿ ಒಂದು ಚೈನ್ ಹಾಕಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿದ್ಮೇಲೆ ಅದನ್ನು ಗಮ್ಮಲ್ಲಿ ಅಂಟಿಸ್ಕೊಳ್ರಿ. ಇದಕ್ಕೆ ನಾನು ಇಲ್ಲಿ ಬೆಲ್ ಹಾಕಿಲ್ಲ, ಇದಕ್ಕೆ ಹಾಕಿದ್ದೀನಿ, ತೋರಿಸಿದ್ದೀನಿ ನಿಮಗೆ. ಸೊ ಈ ಥರ ಬರ್ತಾ ಹೋಗುತ್ತೆ ಸ್ಕ್ವೇರ್ಸು. ಸೊ ಸ್ಕ್ವೇರ್ ಬೀಟ್ ಇದೆಯಲ್ಲ, ಹೆಂಗೆ ಏನು ಮಾಡೋದಪ್ಪ ಅಂತ ನಿಮಗೇನಾದ್ರು ಯೋಚನೆ ಆಗಿದ್ರೆ ಈ ಥರ ನೀವು ಮಾಡ್ಕೋಬೋದು. ಓಕೆ, ಸೊ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ತುಂಬ ಡಿಸೈನ್ಸ್ ಇದೆ, ಹೇಳ್ಕೊಡ್ತೀನಿ ಎಲ್ಲವೂ. ಸೊ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಜೊತೆ. ಇಷ್ಟೊತ್ತು ವಾಚ್ ಮಾಡಿದ್ದಕ್ಕೆ ಥ್ಯಾಂಕ್ಸ್. ಬೈ ಬೈ ಫ್ರೆಂಡ್ಸ್.